ದೇವಕೀ ಸುತ ಗೋವಿಂದ ದೇವ ದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಮಃ ಗತ. ಇವತ್ತು ಮಧ್ಯಾಹ್ನ ಆರಾಮಾಗಿ ಎಲ್ಲ ಕೆಲಸವನ್ನು ಮುಗಿಸಿ ನಿಧಾನವಾಗಿ ಕೂತು ಬಟ್ಟೆ ಮಡಚ್ತಾ ಇರಬೇಕಾದ್ರೆ ಪಕ್ಕದ ಮನೆ ಆಂಟಿ ಅವರ ಜಮೀನಲ್ಲಿ ಬೆಳೆದಿರುವಂತಹ ಸೊಪ್ಪನ್ನು ತಂದುಕೊಟ್ರು. ಈ ಸೊಪ್ಪನ್ನು ಬಿತ್ತನೆ ಮಾಡಿ ಬೆಳೆದಿರುವಂಥದ್ದಲ್ಲ, ಬದಲಾಗಿ ಜಮೀನಿನಲ್ಲಿ ಹಾಕಿರುವ ಬೆಳೆಗಳ ಜೊತೆಯಲ್ಲಿ ತಾನಾಗಿ ಬೆಳೆಯುವಂತಹ ಸೊಪ್ಪು. ಈ ಸೊಪ್ಪನ್ನು ನಮ್ಮ ಕಡೆ ಅಣ್ಣೆ ಸೊಪ್ಪು ಅಥವಾ ಅನ್ನ ಸೊಪ್ಪು ಅಂತ ಕರೀತಾರೆ. ಯಾರ್ಯಾರಿಗೆ ಈ ಸೊಪ್ಪಿನ ಪರಿಚಯ ಇದೆ ಅಂಥವರು ಇದನ್ನು ನಿಮ್ಮೂರ ಸೈಡ್ಗಳಲ್ಲಿ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಸಾಮಾನ್ಯವಾಗಿ ಈ ಅಣ್ಣೆ ಸೊಪ್ಪನ್ನು ಹುರುಳಿಕಾಳು ಜೊತೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ, ಆದರೆ ನಾನಿವತ್ತಿಲ್ಲಿ ಅಲಸಂದೆ ಕಾಳನ್ನು ಹಾಕ್ತಾ ಇದ್ದೀನಿ. ಮೊದಲು ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು 2-3 ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೋಬೇಕು. ಆನಂತರ ಬೇಯಿಸಿಟ್ಕೊಂಡಿರೋ ಕಾಳು ಜೊತೆಗೆ ಹಾಕಿ 1 ಬಾರಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು, ಸೊಪ್ಪು ಬೇಯುತ್ತೆ. ಬೆಂದಿರೋ ಸೊಪ್ಪು ಮತ್ತು ಕಾಳನ್ನು